ಹನ್ನೆರಡನೇ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಹಣ ಯಾಕೆ ಬಂದಿಲ್ಲ ಮಾಹಿತಿ ತಿಳಿಸಿ ಕೊಡ್ತೀನಿ ಎಲ್ಲರೂ ವಿಡಿಯೋ ಪೂರ್ತಿಯಾಗಿ ನೋಡಿಕೊಳ್ಳಿ ಸರಿಯಾದ ಮಾಹಿತಿಯನ್ನು ಪಡೆದುಕೊಳ್ಳಿ ವಿಷಯ ಏನೆಂದರೆ ಹನ್ನೆರಡನೇ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಹಣ ಕೆಲವೊಬ್ಬರಿಗೆ ಮಾತ್ರ ಜಮಾ ಆಗಿದೆ ಇನ್ನು ಕೆಲವೊಬ್ಬರಿಗೆ ಜಮಾ ಆಗಿಲ್ಲ ಕಾರಣ ನೋಡೋದಾದರೆ ಕೆಲವರು ಬ್ಯಾಂಕಿನ ಸಮಸ್ಯೆ ಆಗಿರಬಹುದು ಕೆಲವೊಬ್ಬರಿಗೆ ಡೆಬಿಟ್ನಲ್ಲಿ ಸಮಸ್ಯೆ ಆಗಿರಬಹುದು ಕೆಲವೊಬ್ಬರಿಗೆ ಮೆಸೇಜ್ ಬಂದಿದೆ ಕೆಲವರಿಗೆ ಮೆಸೇಜು ಕೂಡ ಬಂದಿಲ್ಲ ಹಾಗೆ ಹಣ ಕೂಡ ಬಂದಿಲ್ಲ ಸೋ ಹೆದರುವ ಅವಶ್ಯಕತೆ ಇರುವುದಿಲ್ಲ ಯಾಕೆಂದರೆ ನಿಮಗೆ ಹನ್ನೆರಡನೇ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಹಣ ಫಿಕ್ಸ್ ಆಗಿ ಬರುವ ಸಾಧ್ಯತೆ ಕೂಡ ಆಗಿರುತ್ತದೆ ಎರಡರಿಂದ ಮೂರು ದಿನ ವೇಟ್ ಮಾಡಿ ಹಣ ಬರಲಿಲ್ಲ ಅಂದರೆ ಬ್ಯಾಂಕ್ಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿ ಸೊ ಈ ವಿಡಿಯೋ ಲಿಸ್ಟ್ ಮಾಹಿತಿ ಒಳಗೊಂಡಿತ್ತು ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಶೇರ್ ಕೂಡ ಮಾಡಿ ಸೊ ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ನೀಡಿ ನನಗೆ ಯಾವ ಡೇಟ್ಗೆ ಹನ್ನೆರಡನೇ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಹಣ ಯಾವ ಡೇಟ್ಗೆ ಬಂದಿದೆ ಪ್ರೂಫ್ ಮೂಲಕ ತೋರಿಸ್ತಾ ಇದ್ದೀನಿ ನೋಡಿಕೊಳ್ಳಿ ಸೊ ಇಲ್ಲಿ ಡೇಟ್ ಕೂಡ ನೋಡ್ಬೋದು ಅಕ್ಟೋಬರ್ 15ನೇ ತಾರೀಕಿಗೆ ಹನ್ನೆರಡನೇ ಕಂತಿನ ಹಣ ಬಂದಿದೆ ಹದಿಮೂರನೇ ಕಂತಿನ ಹಣ ಕೂಡ ಬಂದಿದೆ ಸೊ ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಮೆನ್ಷನ್ ಆಗ್ತಾ ಇದೆ ನೋಡಿಕೊಳ್ಳಿ ಇದು ಯಾವುದೇ ರೀತಿ ಫೇಕ್ ಇಲ್ಲ 100% ರಿಯಲ್ ನನಗೆ ಬಂದಿರುವಂಥ ಮೆಸೇಜ್ ನೋಡ್ಬೋದು ಇಲ್ಲಿ ಇಲ್ಲಿವರೆಗೆ ಕರ್ನಾಟಕದಲ್ಲಿ 50% ಎಲ್ಲರ ಖಾತೆಗೆ ಗೃಹಲಕ್ಷ್ಮಿ ಹಣ ಜಮಾ ಮಾಡಲಾಗಿದೆ ಇನ್ನು 50% ಕೆಲವೊಬ್ಬರಿಗೆ ಜಮಾ ಮಾಡಿಲ್ಲ ಸೊ ಯಾರಿಗೆ ಇನ್ನೂ ಹಣ ಬಂದಿಲ್ಲ ಅವರು 2ರಿಂದ 3 ದಿನ ವೇಟ್ ಮಾಡಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹನ್ನೆರಡನೇ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಹಣ ಯಾವ ಡೇಟ್ಗೆ ಎಲ್ಲರ ಖಾತೆಗೆ ಜಮಾ ಮಾಡಲಾಗಿದೆ ಮಾಹಿತಿ ಕೂಡ ತಿಳಿಸುತ್ತೇನೆ ಸೊ ಎಲ್ಲರೂ ವಿಡಿಯೋ ಪೂರ್ತಿಯಾಗಿ ನೋಡಿಕೊಳ್ಳಿ ಸರಿಯಾದ ಮಾಹಿತಿಯನ್ನು ಪಡೆದುಕೊಳ್ಳಿ ಇನ್ನೊಂದು ವಿಷಯ ಯಾರಿಗೆ 12ನೇ ಕಂತಿನ ಹಣ ಮತ್ತು 13ನೇ ಕಂತಿನ ಹಣ ಬಂದಿಲ್ಲ ಅವರು ಕೂಡ ಒಂದ್ಸಾರಿ ವಿಡಿಯೋ ಪೂರ್ತಿಯಾಗಿ ನೋಡಿಕೊಳ್ಳಿ ಅವರು ಕೂಡ ಮಾಹಿತಿ ತಿಳಿಸುತ್ತೇನೆ ಸರಿಗ ವಿಷಯ ಕವರಣ ವಿಷಯ ಏನಂದರೆ ನಮ್ಮ ಕರ್ನಾಟಕ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯಲ್ಲಿ 12ನೇ ಕಂತಿನ ಹಣ ಮತ್ತು 13ನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಮಾಡಲಾಗಿದೆ ನನಗೆ ಬಂದಿರುವಂಥ ಪ್ರಕಾರ ನನಗೆ ಅಕ್ಟೋಬರ್ 15ನೇ ತಾರೀಕಿಗೆ 2000 ರೂಪಾಯಿ ಜಮಾ ಮಾಡಲಾಗಿದೆ ಈಗ ಪ್ರೂಫ್ ಮೂಲಕ ತೋರಿಸ್ತಾ ಇದ್ದೀನಿ ನೋಡಿಕೊಳ್ಳಿ ಸೊ ಇಲ್ಲಿ ನೋಡ್ಬೋದು ಅಕ್ಟೋಬರ್ 15 2000 ರೂಪಾಯಿ ಜಮಾ ಮಾಡಲಾಗಿದೆ ಇದು ಯಾವುದೇ ರೀತಿ ಫೇಕ್ ಇಲ್ಲ ಒಂದ್ಸಾರಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿಕೊಳ್ಬೋದು ಕೆಲವೊಬ್ಬರಿಗೆ 12ನೇ ಕಂತಿನ ಹಣ 15ನೇ ತಾರೀಕಿಗೆ ಜಮಾ ಮಾಡಲಾಗಿದೆ ಕೆಲವೊಬ್ಬರಿಗೆ 13ನೇ ಕಂತಿನ ಹಣ ಅಕ್ಟೋಬರ್ 16 ತಾರೀಕಿಗೆ ಜಮಾ ಮಾಡಲಾಗಿದೆ ಸೊ ಒಂದ್ಸಾರಿ ನಿಮ್ಮ ಬ್ಯಾಂಕ್ ಖಾತೆನ ಚೆಕ್ ಮಾಡಿಕೊಳ್ಳಿ ಎಲ್ಲರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿರುತ್ತದೆ ಸೊ ಇದು ಯಾವುದೇ ರೀತಿ ಫೇಕ್ ಇಲ್ಲ ಆಲ್ರೆಡಿ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಒಂದ್ಸಾರಿ ನೀವು ಕೂಡ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿಕೊಳ್ಳಬಹುದು ಸೊ ಈ ವಿಡಿಯೋ ಲಿಸ್ಟ್ ಮಾಹಿತಿ ಒಳಗೊಂಡಿತ್ತು ಇನ್ನೊಂದು ವಿಷಯ ಏನಂದರೆ 12ನೇ ಕಂತಿನ ಹಣ ಮತ್ತು 13ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರು ಕೂಡ ಸ್ವಲ್ಪ ದಿನ ವೇಟ್ ಮಾಡಿ ಬರಲಿಲ್ಲ ಅಂದರೆ ಬ್ಯಾಂಕ್ಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿ ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಶೇರ್ ಕೂಡ ಮಾಡಿ ಹಾಗೆ ಚಾನಲ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸೊ ಎಲ್ಲರೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು